ಮಹಾರಾತ್ರ ನಮಸ್ಕಾರ ನಮ್ಮ ಹೆಸರು ರಘುಪತಿ ಅಂತ ಬೆಂಗಳೂರು ರೂರಲ್ ಚಂದಾಪುರ ಅಂತ ನನ್ನ ಬಗ್ಗೆ ಕೇಳೋಂಥದ್ದು ಏನೂ ಇಲ್ಲ ನಾನು ಪ್ರಾಣಿ ಮತ್ತು ಈ ಪರಿಸರ ಬಗ್ಗೆ ಕೇಳೋದಕ್ಕೆ ಅಷ್ಟೇ ನಾನು ಕಾಲ್ ಮಾಡಿದ್ದು ನನಗೆ ಆಸಕ್ತಿ ಇರೋದು ಪ್ರಾಣಿ ಪಕ್ಷಿಗಳಲ್ಲಿ ಮತ್ತು ಮರ ಬೆಳೆಸ್ಬೇಕಂತ ಗೊತ್ತೋ ಗೊತ್ತಿಲ್ಲದೆ ತಪ್ಪು ಮಾಡಿಬಿಟ್ಟೆ ಒಂದು ತಪ್ಪು ಏನಂದರೆ ಮೇಕೆಗಳು ಸಾಕ್ತಾಯಿದ್ದೆ ಮೇಕೆಗಳು ಸಾಕ್ತಾ ಇದ್ದಾಗ ತುಂಬ ಮರಗಳನ್ನ ನಾನು ಕಡಿದ್ಬಿಟ್ಟೆ ಕಡಿದ್ಬಿಟ್ಟೆ ಆವಾಗ ನನಗೆ ಅಷ್ಟೊಂದು ಗೊತ್ತಾಗಿಲ್ಲ ಆಮೇಲೆ ನಿಮ್ಮ ವೀಡಿಯೋಸ್ ನೋಡಿದ ಮೇಲೆ ಕೆಲವೊಂದು ವೀಡಿಯೋಸ್ಗಳನ್ನು ನೋಡಿದ ಮೇಲೆ ತಪ್ಪಾಯಿತು ಆವತ್ತಿಂದ ನಾನು ಮರನೂ ಕಡಿಯಲ್ಲ ಅದು ಹೆಂಗನ ಇರಲಿ ಕಾಡಕ್ಕೆ ಬಿಡ್ತೀನಿ ಮೇಯ್ಕೊಂಬರ್ತವೆ ಮರನಂತೂ ನಾನು ಟಚ್ ಕೂಡ ಮಾಡಲ್ಲ ಇನ್ನೂ ಬೇಕಂದರೆ ಅದಕ್ಕೋಗಿ ಡೈಲಿ ನಮಸ್ಕಾರ ಮಾಡ್ತೀನಿ ಪೂಜೆ ಮಾಡ್ತೀನಿ ಆಮೇಲೆ ಇನ್ನೂ ನಾನು ಮರಗಳು ಬೆಳೆಸ್ಬೇಕು ಅನ್ಕೊಂಡು ಪ್ರೀತಿ ಬಂದಿದೆ ನನಗೀಗ ಆಮೇಲೆ ನನ್ನ ಈ ಪ್ರಾಣಿಗಳನ್ನ ಮಾರಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಅದು ಎಲ್ಲರಿಗಿರುತ್ತೋ ಅಲ್ಲರಿಗಿರಲಿ ನೀವು ಹೇಳ್ದಂಗೆ ಗಂಡು ಮೇಕೆಗಳನ್ನ ಅದರದ್ದು ಸಂತಾನೋತ್ಪತ್ತಿ ಆದಮೇಲೆ ನಾನು ಅದು ವಯಸ್ಸಾದ ಮೇಲೆ ಬೇಕಾದ್ರೆ ಮಾರ್ತೀನಿ ಅದುವರೆಗೂ ನಾನು ಮಾರೋಕ್ಕೂ ಆಗಲ್ಲ ಆಮೇಲೆ ನಂದು ಒಂದೇ ಒಂದು ಡೌಟ್ ಏನಂದರೆ ನಾನು ಏನೇ ಬಿಸ್ನೆಸ್ ಮಾಡಿ ಸುಮಾರು ಹೋಟ್ಲ್ಗಳು ಬಿಸ್ನೆಸ್ ಮಾಡಿದ್ದೀನಿ ಸುಮಾರು ರೆಸ್ಟೋರೆಂಟ್ಗಳು ಮಾಡಿದ್ದೀನಿ ಎಲ್ಲ ಲಾಸ್ ಆಯಿತು ಮತ್ತೆ ನಾನು ಕರ್ಕೊಂಬಂದು ಮತ್ತೆ ಪ್ರಾಣಿಗಳ ಹತ್ರನೇ ಇದು ಬಿಸ್ನೆಸ್ ಮಾಡೋಕ್ಕೆ ಬರ್ತಾಯಿದ್ದೀನಿ ನಾನು ಬಿಸ್ನೆಸ್ ಅಂದರೆ ತಪ್ಪಾಯಿತು ಮತ್ತು ಅದ್ರ ಸೇವೆ ಮಾಡೋಕ್ಕೆ ನಾನು ಬರ್ತಾಯಿದ್ದೀನಿ ಇದು ಏನನ್ನೋದು ಅರ್ಥ ಆಗ್ತಾಯಿಲ್ಲ ನನಗೆ ಲಾಸ್ಟು ನಾವು 4 ಇಯರ್ಸ್ ಬ್ಯಾಕು ಒಂದು 8 ಹಸು ಹಾಕಿದ್ದೆ ಅದರಿಂದ ನಾನು ತುಂಬ ನಾನು ಮುಂದುವರೆದಿದ್ದೆ ಬಟ್ ಏನನ್ನೋದು ಗೊತ್ತಿಲ್ಲ ಅದನ್ನು ಮಾರಬೇಕಂತ ಪರಿಸ್ಥಿತಿ ಬಂತು ಮಾರಿಬಿಟ್ಟೆ ಆಮೇಲೆ ಮತ್ತೆ ಈಗ ನಾನು 8 ಹೋಟ್ಲಿಕ್ಕೆ 8 ಹೋಟ್ಲು ಲಾಸ್ ಆಯಿತು ಮತ್ತು ನನಗೆ ಪ್ರಾಣಿಗಳ ಮೇಲೇ ಒಲವು ಬಂತು ಪ್ರಾಣಿಗಳಿಗೆ ಸೇವೆ ಮಾಡಬೇಕು ಮತ್ತು ಪ್ರಕೃತಿಗೆ ಸೇವೆ ಮಾಡಬೇಕು ಅನ್ನೋದು ಗೊತ್ತಾಗ್ತಾಯಿಲ್ಲ ಅದ್ರ ಮೇಲೇ ಒಲವು ಜಾಸ್ತಿ ಬರ್ತಾಯಿದೆ ಇದು ಸರಿನೋ ತಪ್ಪೋ ನನಗೆ ಗೊತ್ತಾಗ್ತಾಯಿಲ್ಲ ಆದರೆ ಇನ್ನು ಮುಂದೆ ನಾನು ಮಾಡಿರೋ ತಪ್ಪು ಏನಂದರೆ ಮರ ಕಡ್ದು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಎಷ್ಟು ಮರ ಕಡ್ದಿದ್ದೀನೋ ಅಷ್ಟು ನಾನು ಅದಕ್ಕಿಂತ ಡಬ್ಬಲ್ ಸಸ್ಯಗಳನ್ನ ನೆಟ್ಟು ಅದನ್ನು ಪೋಷಣೆ ಮಾಡ್ತೀನಿ ಮತ್ತು ಮರದಕ್ಕೆ ನೀವು ಹೇಳಿದ್ರಲ್ಲ ಅದನ್ನು ಗಿಡನ ಸಾಕೋದಕ್ಕಿಂತ ಅದ್ರ ಕೆಳಗೆ ಬಿದ್ದಿರುತ್ತಲ್ಲ ಅದ್ರದ್ದು ಬೀಜ ಅದರಲ್ಲಿ ಮೊಳಕೆ ಬಂದ ಅದನ್ನೇ ಪೋಷಣೆ ಮಾಡ್ತೀನಿ ಹೆಚ್ಚಾಗಿ ನಾನು ಇಷ್ಟೇ ಅವ್ರ ಹತ್ರ ಇನ್ನೇನು ಕೇಳೋಕ್ಕೆ ಇಷ್ಟಪಡಲ್ಲ ನಾನು